हाई एलू नमस्कार ना नंदिनी विकास अंत वेलकम बैक टू मै चैनल इवत ना वीडियो मै वर्क ब्लौज कलेक्शन पार्ट टू तोर्ता सो पार्ट वन तुम जन कमेंट मी वर्क ब्लौज कलेक्शन तुम्हें चेहरे तुम चेना सह वर्क मत अद्र प्राइसेस सह इंक्लूडी अंत सो प्राइसेस नन अस्टू नेनपिल ये हेगे मासदी अंत सो अदे ना आम नाट श्योर अबउट द प्राइस सो वर्क ब्लौज कलेक्शन ऐन अद्वन डीटेल एक्सप्लेन के ट्राइ मी सो इवत ना वर्क ब्लौज कलेक्शन इवते तोर्ता सो वर्क ब्लौज कलेक्शन सह निला इष्ट आगे अंदी सो इवत नान इष्ट वर्क ब्लौज कलेक्शन ऐन सो अदावत नान निम जो शेयर मोदी नन चानल सब्सक्राइब आगे अरे नन चानल सब्सक्राइब आगे लाइक शेयर ना नेक्स्ट वीडियो अपडेट पक्ल बेल आइकॉन प्रेस बेल आइकॉन प्रेस तक नेक्स्ट वीडियो अपलोड नोटिफिकेशन गोत आग नहीं तक वीडियो सह वाच नान इंस्टाग्राम सह फॉलो ना इंस्टाग्राम आईडी बंद ब्यूटी ग्लैम बाय नंदिनी थैंक यू सो मच। सो इवत बंदू नन ब्लाउज कलर बंदू ब्रिक रेड अल्ली इदे सो अदक्के वर्क बंदू नोडी इतर सिंपल वर्क मार्सिदिनि सो तुम्बाने चेन्नागि बंदिदे वर्क सह अष्टे सो इल्ली मध्यदल्लि नीवु नोडो हागाद्रे थ्रेड वर्क सह माडिदारे सिंपल वर्क सो यारगादरू ब्लाउज़ तुम सिंपल आगिरबेकु नन बैक डिज़ाइन अंद्रे सो आई थिंक तुम्बाने चेन्नागि सह काणुत्ते मत्ते इल्लि नीवु स्लीव्स गमनिसबहुदु सो इदु चैन टाइप कोट्टिद्दारे सो डिटेलिंग्स अष्टे ओळगडे नीवु नोडबहुदु स्मॉल स्मॉल डिटेलिंग्स माडि अदरोळगडे आरेंज कलर अंद्रे ब्रिक रेड कलर ने फिलिंग माडिद्दारे सो नीवु अल्लल्लि नोडिद्रे ओंदु कुंदन स्टोन सह इदे तुम्बाने चेन्नागिदे ब्लौस् वेर् माडिदाग सह तुम्बाने चेन्नागि काणुत्ते ऐ थिंक इदु बंदु सह अष्टे सिंपल डिज़ैन सो इल्लि नीवु नोडो हागाद्रे बैक नेक बंदु एक तरह सिंपल आगिरोद्रिंद आई थिंक स्लीव्स बंदु इष्टु ग्रैंड आगि काणदाग तुम्बाने चेन्नागि सह काणुत्ते सो इल्लि नीवु ಕೆಳಗಡೆ ಸ್ಲೀವ್ ಅತ್ರ ನೋಡಬಹುದು ಸೋ ಸಾರಿದ ಬಾರ್ಡರ್ ಕೊಡ್ಸಿದೀನಿ ಸಾರಿದ ಬಾರ್ಡರ್ ಕೊಡ್ಸಿ ಅಲ್ಲಿ ಸ್ಟೋನ್ಸ್ ಸಹ ಇದೆ ಸೋ ಈ ಸ್ಟೋನ್ಸ್ ಸಹ ಅಷ್ಟು ತುಂಬಾ ಎಲಿಗೆಂಟ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ ಅಂಡ್ ಇಲ್ಲಿ ಮುಂದೆ ನೀವು ನೆಕ್ ನೋಡೋಕಾದ್ರೆ ಇಟ್ಸ್ ಸಿಂಪಲ್ ಮುಂದೆ ಮಾತ್ರ ಈ ತರ ಹಿಂದೆ ಏನು ಡಿಸೈನ್ ಇದೆ ಸೋ ಅದೇ ಡಿಸೈನ್ ಇಲ್ಲಿ ಮುಂದೆ ಕೊಟ್ಟಿದ್ದಾರೆ सो तुम गाडिया ब्लौसस् बेड तुम ग्रांड बेड अन्सतो सो ई थिंक हिंदे बैक डिसन आर को वर्क मासी बे स्लीवेगा सो तुम एलिगेंट तुम चना सह का वेर सह अस्टे कलर तुम चना का नेक्स्ट बंदू नन ग्रीन सारी ब्लौज सो इदक्के मैचिंग ब्लौज बंदू काफी सो इल्ली नोडबहुदु सो इल्ली हिंदे मात्र तुम्बा सिंपल आगि स्मॉल स्मॉल फ्लावर्स डिटेलिंग्स कोट्टिद्दारे अष्टे आक्चुअली ब्लौज मेन बंदू मुंदे तुम्बाने अट्राक्टिव आगि वर्क माडिद्दारे सो इल्ली नीवु नोडो हागाद्रे क्याप स्लीव इदु सो क्याप स्लीवगू अष्टे तुम्बा चेन्नागि वर्क कोट्टिद्दारे सो इदोंद ब्रांच टाइप तगोंडु सो अल्ली सह अष्टे तुम्बा चेन्नागि वर्क माडिदारे सो इल्ली ओंदु सिंपल आगि मैंगो सह कोट्टिदारे अंड इदु बंदु वर्क तुम्बाने चेन्नागि बंदिदे सो नानु निमगे मुंदे तोरिस्ता गोत्तागुत्ते सो वर्क डीटेलिंग्स एष्टु चेन्नागि फिल माडिदारे अंत इल्ली नोडो हागाद्रे हिंदे डिसैन बंदु इट्स एन लीफ डिसैन सो ना आगे निम्हे अट्राक्षन मेन बंद मुदे अंत सो नेक् सह नोड़बू मुदे बंद सो स्लाइड बंद मुदे स्वल स्वल कॉलर टाइप बरत हिंदे नोड़े लीफ डिसन सो इव नोड़े वर्क सह तुम चेनारे सो नोपल ब्रांच के इन मैंगो कनेक्टर सो इू अस्टे स्मॉल स्मॉल मैंगो इतने मत वर्क सह अस्टे स्टोन गोल स्टोन को वर्क सो इत स्लीव बंद ना फुल स्लीव इला सो इट्स एन कैप स्लीव ई थिंक एलबो स्लीव स्वल्प बोरींग सो इतर कैप स्लीव सह ट्राई मोबाइल ई थिंक सिल्क सारीस के यहाँ एल्बो स्लीव तुम चेना का मत कैप स्लीव तुम चेना का
सो नंग कॉम्बिनेशन तुम्बा इष्ट आयतु नन सारी बंद ग्रीन अल्ली इरोद्रिंद सो इल्ली नीवु नोडोवागाद्रे ग्रीन मत्ते कॉफी एरडु मिक्स आगिदे मेरून एरडु मिक्स माडिदारे सो मुंदे बंदु इदु वी नेक बरुत्ते सो आई थिंक ई नेक नानु सह फर्स्ट टाइम नानु इडिस्कोंडे सो वेर माडिदाग सह तुम्बाने चेन्नागि काणुत्ते इदु कॉम्बिनेशन नंगे तुम्बा इष्ट आयतु ग्रीन गे मेरून कॉम्बिनेशन आई थिंक इट लुक्स वेरी गॉर्जियस वेर माडिदाग सह अष्टे वर्क सह नीवु नोडो हागाद्रे तुम्बा चेन्नागि काणुत्ते मेन आगि नीवु सारी पिन माड्कोळ्ळो कडे सो ई वर्क इद्दाग तुम्बाने चेन्नागि काणुत्ते I think ellaru capsule try maadabodu anusutte yakandre different aagi especially for silk sarees it chana kaanusutte ಈಗ ಬಂದು ನನ್ನ ಥರ್ಡ್ ಬ್ಲೌಸ್ ಇದು ಕಲರ್ ಬಂದು ನಂದು ಒಂದು ಸ್ವಲ್ಪ ಇದು ಸಿಲ್ವರ್ ಕಲರ್ ಅಲ್ಲಿದೆ ಸಾರಿ ಸೋ ಇದಕ್ಕೆ ಬ್ಲೌಸ್ ಬಂದು ಇಟ್ಸ್ ಅನ್ ಆನಿಯನ್ ಪಿಂಕ್ ಸೋ ಅದರಲ್ಲಿ ಸಾರಿಯಲ್ಲಿ ಗ್ರೀನ್ ಮಿಕ್ಸ್ ಆಗಿರೋದ್ರಿಂದ ಸೋ ನೀವೇ ನೋಡಬಹುದು ಇಲ್ಲಿ ಒಂದು ಸ್ವಲ್ಪ ಗ್ರೀನ್ ಸಹ ಮಿಕ್ಸ್ ಮಾಡಿದ್ದಾರೆ ಗ್ರೀನ್ ಅಂಡ್ ಪಿಂಕ್ ಎರಡು ಮಿಕ್ಸ್ ಮಾಡಿದ್ದಾರೆ ಅಂಡ್ ವರ್ಕ್ ಅಂತ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ ತುಂಬಾ ಚೆನ್ನಾಗಿ ಸಹ ಮಾಡಿದ್ದಾರೆ ನೀವು ನೋಡಬಹುದು ಮಧ್ಯದಲ್ಲಿ ಸಹ ಸ್ಮಾಲ್ ಸ್ಮಾಲ್ ವಿಂಡೋಸ್ ಟೈಪ್ ಇದೆ ಸೋ ಅಲ್ಲಿ ಸಹ ಮ್ಯಾಂಗೋಸ್ ನ ಲಿಟಲ್ ಆಗಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮ್ಯಾಂಗೋಸ್ ಮಾಡಿ ಅದರೊಳಗಡೆ ಕ್ಲೀನ್ ಆಗಿ ಡಿಟೇಲ್ಡ್ ಆಗಿ ಗ್ರೀನ್ ಅಂಡ್ ಪಿಂಕ್ ಥ್ರೆಡ್ ವರ್ಕ್ ಮಾಡ್ಕೊಟ್ಟಿದ್ದಾರೆ ಸೋ ನೀ ವರ್ಕ್ ಅನ್ನು ಸಹ ಬೇಕೊಂಡ್ರೆ ಗಮನಿಸಬಹುದು ಯಾರ್ಗಾದರೂ ಈ ತರ ನೆಕ್ ಇಂದೆ ನೀವು ಮಾಡಿಸ್ಕೊಂಡಾಗ ಸೋ ಈ ತರ ಒನ್ ಬಾಕ್ಸ್ ಬಿಟ್ಟು ಒನ್ ಬಾಕ್ಸ್ ಅಲ್ಲಿ ಸೋ ಈ ತರ ಸ್ಮಾಲ್ ಸ್ಮಾಲ್ ಮ್ಯಾಂಗೋಸ್ ಇಟ್ಸ್ಕೊಂಡು ಅದರೊಳಗಡೆ ನೀವು ಥ್ರೆಡ್ ವರ್ಕ್ ಮಾಡಿಸಿದಾಗ ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ ಸ್ಪೆಷಲಿ ಫಾರ್ ಮ್ಯಾರೇಜ್ ಫಂಕ್ಷನ್ಸ್ ಐ ಥಿಂಕ್ ಇಟ್ ಲುಕ್ಸ್ ವೆರಿ ಬ್ಯೂಟಿಫುಲ್ ಸೋ ಅಲ್ಲಿ ಬಾಕ್ಸಸ್ ಅಲ್ಲಿ ಸಹ ನೋಡಬಹುದು ಟ್ರಾನ್ಸ್ಪರೆಂಟ್ ನೆಟ್ ಕೊಟ್ಟಿದ್ದಾರೆ ಸೋ ಟ್ರಾನ್ಸ್ಪರೆಂಟ್ ನೆಟ್ ಕೊಟ್ಟು ಅದರ ಮೇಲೆ ಒಂದು ಬಾಕ್ಸ್ ಅಲ್ಲಿ ನೀವೇ ನೋಡಬಹುದು ಇಲ್ಲಿ ಬಾಕ್ಸಸ್ ಅಲ್ಲಿ ಸೋ ಸುತ್ತಲೂ ಮ್ಯಾಂಗೋ ಏನು ಕೊಟ್ಟಿದ್ದಾರೆ ಸೋ ಅದರ ಒಳಗಡೆ ಸಹ ಇಲ್ಲಿ ಕ್ಲೀನ್ ಆಗಿ ಥ್ರೆಡ್ ವರ್ಕ್ ಮಾಡಿದ್ದಾರೆ ಸೋ ಐ ಥಿಂಕ್ ಈಗ ನೀವು ಸ್ಲೀವ್ಸ್ ನೋಡಬಹುದು ಎಲ್ಬೋ ಸ್ಲೀವ್ ಇದಕ್ಕೂ ಸಹ ಸೋ ನಾನು ಆಗ್ಲೇನೆ ಹೇಳಿದೆ ಸಾರಿ ಬಂದು ಒಂದು ಸ್ವಲ್ಪ ಸಿಲ್ವರ್ ಪ್ಲಸ್ ಗ್ರೀನ್ ಮತ್ತೆ ಪಿಂಕ್ ಅಲ್ಲಿ ಇರೋದ್ರಿಂದ ಸೋ ಇಲ್ಲಿ ಸ್ಮಾಲ್ ಸ್ಮಾಲ್ ಮ್ಯಾಂಗೋಸ್ ಏನಿದೆ ಅದು ಗ್ರೀನ್ ಮತ್ತೆ ಪಿಂಕ್ ಎರಡು ಮಿಕ್ಸ್ ಮಾಡಿದ್ದಾರೆ ಇಲ್ಲಿ ಸೋ ಮ್ಯಾಂಗೋಸ್ ಸಹ ನೀವು ನೋಡಬಹುದು ಗ್ರೀನ್ ಅಂಡ್ ಪಿಂಕ್ ಅಲ್ಲಿ ಇದೆ ಸೋ ಅದರೊಳಗಡೆ ಸಹ ಸ್ಟೋನ್ ವರ್ಕ್ ಸಹ ಮಾಡಿದ್ದಾರೆ ಇಲ್ಲಿ ನೀವು ನೋಡೋ ಹಾಗಾದ್ರೆ ಗ್ರೀನ್ ಅಲ್ಲಿ ಸ್ಮಾಲ್ಲಿ ಗ್ರೀನ್ ಅಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದಾರೆ ಸೋ ಗ್ರೀನ್ ಅಲ್ಲಿ ಥ್ರೆಡ್ ವರ್ಕ್ ಮಾಡಿ ಅದರೊಳಗಡೆ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ ಅಷ್ಟೇ ಐ ಥಿಂಕ್ ಯಾಕೆಂದ್ರೆ ಇದು ಇದು ಇಲ್ಲಿ ವರ್ಕ್ ಇದ್ದು ಇಲ್ಲಿ ಪ್ಲೈನ್ ಆಗುತ್ತೆ ಅಂತ ಸೋ ಇಲ್ಲೊಂದು ಸ್ಮಾಲ್ ಸ್ಮಾಲ್ ಡಿಟೈಲಿಂಗ್ಸ್ ಮಾಡಿದ್ದಾರೆ ಅಷ್ಟೇ ಸೋ ಇಲ್ಲಿ ನೀವು ನೋಡೋ ಹಾಗಾದ್ರೆ ಇಲ್ಲೂ ಸಹ ಅಷ್ಟೇ ಬಾಕ್ಸ್ ಕೊಟ್ಟು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಬಿಟ್ಟಿದ್ದಾರೆ ಸೊ ಸೇಮ್ ಹಿಂದೆ ಏನು ವರ್ಕ್ ಇದೆಯೋ ಹಿಂದೆ ಪ್ಯಾಕ್ಗೆ ಏನು ವರ್ಕ್ ಮಾಡಿಸಿದ್ನೋ ಸೊ ಇಲ್ಲೂ ಸೇಮ್ ದ ವರ್ಕ್ ಕಂಟಿನ್ಯೂ ಆಗಿದೆ ಅಷ್ಟೇ ಈಗ ಬಂದು ನನ್ನ ನೆಕ್ಸ್ಟ್ ಬ್ಲೌಸ್ ಸೊ ಯಾರಿಗೆ ಹಿಂದೆ ಟೈಯಿಂಗ್ ಅಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ ಅಂದ್ರೆ ಸೊ ಈ ತರ ಬೆಲ್ಟ್ ಸಹ ನೀವು ಪ್ಲಾನ್ ಮಾಡಬಹುದು ಐ ಥಿಂಕ್ ಇಟ್ ಲುಕ್ಸ್ ವೆರಿ ಎಲಿಗೆಂಟ್ ಸಹ ಕಾಣುತ್ತೆ ಹಿಂದೆ ನೀವು ಒಂದು ಬನ್ ಟೈ ಮಾಡಿಕೊಂಡು ಹೇರ್ಗೆ ಈ ತರ ಬೆಲ್ಟ್ ಇಡಿಸ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಮತ್ತೆ ಇಲ್ಲಿ ಸಾರಿ ಬಂದು ಇದು ಆರೆಂಜ್ ಅಲ್ಲಿ ಇರೋದ್ರಿಂದ ಐ ಥಿಂಕ್ ಗೋಲ್ಡ್ ಅಲ್ಲಿ ವರ್ಕ್ ಮಾಡಿಸಿದಾಗ ಅದು ತುಂಬಾ ಹೈಲೈಟೆಡ್ ಆಗಿ ಕಾಣುತ್ತೆ ಸೊ ಇಲ್ಲಿ ನೀವು ನೋಡೋ ಹಾಗಾದ್ರೆ ವರ್ಕ್ ಸಹ ಅಷ್ಟೇ ತುಂಬಾ ಸಿಂಪಲ್ ಆಗಿ ಹಿಂದೆ ಚೆನ್ನಾಗಿ ಕೊಟ್ಟಿದ್ದಾರೆ ಸೊ ಇದು ಸಹ ಅಷ್ಟೇ ಇಟ್ಸ್ ಅನ್ ಡಿಸೈನ್ ಸಹ ಅಷ್ಟೇ ಹಿಂದೆ ಒಂದು ಸ್ವಲ್ಪ ಲೀಫ್ ಡಿಸೈನ್ ತರ ಬರುತ್ತೆ ಸೊ ಇದು ವೇರ್ ಮಾಡಿದಾಗ ಐ ಥಿಂಕ್ ಹಿಂದೆ ಐ ಥಿಂಕ್ ಬೆಲ್ಟ್ ಅನ್ನೋದು ತುಂಬಾ ಹೈಲೈಟ್ ಆಗಿ ತುಂಬಾ ಚೆನ್ನಾಗಿ ಸಹ ಕಾಣುತ್ತೆ ಈಗ ಸ್ಲೀವ್ಸ್ ನೋಡಿಸ್ತೀನಿ ಸ್ಲೀವ್ಸ್ ಬಂದು ಇದು ಸಹ ಅಷ್ಟೇ ಎಲ್ಬೋ ಸ್ಲೀವ್ ಎಲ್ಬೋ ಸ್ಲೀವ್ ಅಲ್ಲಿ ಇಲ್ಲಿ ಮಾಮೂಲಿ ಬಾಕ್ಸಸ್ ಕೊಟ್ಟಿದ್ದಾರೆ ಸೊ ಬಾಕ್ಸಸ್ ಒಳಗಡೆ ಬಂದು ಫ್ಲವರ್ ಮಾಡಿದ್ದಾರೆ ಒಂದು ಫ್ಲವರ್ ಮಾಡಿದ್ದಾರೆ ನೋಡಿ ನೀವೇ ನೋಡಬಹುದು ಸೊ ಸ್ಮಾಲ್ ಸ್ಮಾಲ್ ಆಗಿ ಒಂದು ಫ್ಲವರ್ಸ್ ಮಾಡಿದ್ದಾರೆ ಇಲ್ಲಿ ಸೊ ಅದು ಸಹ ಅಷ್ಟೇ ಗೋಲ್ಡ್ ಅಲ್ಲೇ ಕೊಟ್ಟಿದ್ದಾರೆ ಮಧ್ಯದಲ್ಲಿ ಒಂದು ಸ್ವಲ್ಪ ಕುಂದನ್ ಸ್ಟೋನ್ ನ ಅರೇಂಜ್ ಮಾಡಿದ್ದಾರೆ ಅಂಡ್ ಇಲ್ಲಿ ನೀವು ನೋಡೋ ಹಾಗಾದ್ರೆ ನನ್ನ ಸಾರಿ ಬಾರ್ಡರ್ ಏನಿದೆ ಅದನ್ನೇ ನಾನು ಇಲ್ಲಿ ಬ್ಲೌಸ್ಗೆ ಸಹ ಕೊಡಿಸಿದ್ದೀನಿ
ಇಲ್ಲಿ ನಾನು ಯಾವುದೇ ತರ ವರ್ಕ್ ಮಾಡಿಸ್ಲಿಲ್ಲ ಬಿಕಾಸ್ ಈ ವರ್ಕ್ ಹಿಂದೆ ವರ್ಕ್ ಮತ್ತೆ ಇದಕ್ಕೆ ಎಲ್ಬೋ ಸ್ಲಿಪ್ ಮಾಡಿದಾಗ ಅಷ್ಟು ನಂಗೆ ಚೆನ್ನಾಗಿ ಕಾಣಲ್ಲ ಅನ್ನಿಸ್ತು. ಅದಕ್ಕೆ ಸಾರಿ ಬಾರ್ಡರ್ ಏನಿದೆ ಅದನ್ನ ಮಾತ್ರ ಇಲ್ಲ ಕೊಡ್ಸಿದ್ದೀನಿ. ಸೊ ಆಫ್ ಇವೆ ಬಂದು ಈ ತರ ಬಾಕ್ಸಸ್ ಮಾಡಿ ಅದರೊಳಗಡೆ ಫ್ಲವರ್ಸ್ ಕೊಡ್ಸಿದ್ದೀನಿ. ಇಲ್ಲಿ ಬಂದು ಮುಂದೆ ಆಸ್ ಯೂಶುವಲ್ ಇಂದ ಏನ್ ವರ್ಕ್ ಕಂಟಿನ್ಯೂ ಆಗಿದೆ ಸೊ ಅದನ್ನೇ ಇಲ್ಲಿ ಸಹ ಕಂಟಿನ್ಯೂ ಮಾಡಿದ್ದಾರೆ. ಸೊ ಈ ಸ್ಮಾಲ್ ಸ್ಮಾಲ್ ಡೀಟೈಲಿಂಗ್ಸ್ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ ದ ವರ್ಕ್ ಇಸ್ ಸೋ ಬ್ಯೂಟಿಫುಲ್ ಅಂಡ್ ಇಲ್ಲಿ ಸ್ಟೋನ್ಸ್ ಸಹ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ವರ್ಕ್ ಸಹ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಈಗ ಬಂದು ನನ್ನ ನೆಕ್ಸ್ಟ್ ಬ್ಲೌಸ್. ಸೊ ಇಲ್ಲಿ ಬ್ಯಾಕ್ ಬಂದು ನಾನು ಪೂರ್ತಿ ಕವರ್ ಮಾಡಿಸಿರೋದ್ರಿಂದ ಸೊ ನೆಕ್ ಹತ್ರ ಬಂದು ಈ ತರ ವರ್ಕ್ ಬರುತ್ತೆ. ಸೊ ಇಲ್ಲಿ ನೀವೇ ನೋಡ್ಬೋದು ಈ ತರ ವರ್ಕ್ ಮಾಡಿದ್ದಾರೆ ನೆಕ್ ಹತ್ರ. ಹಿಂದೆ ಕಡೆ ನೆಕ್ ಹತ್ರ ಹೇಳ್ತಿದ್ದೀನಿ ಇದು ಈಗ ವರ್ಕ್ ಮಾಡಿದ್ದಾರೆ. ಮತ್ತೆ ಹಿಂದೆ ನಾನು ಯಾವುದೇ ತರ ವರ್ಕ್ ಮಾಡಿಸಿಲ್ಲ. ಸೊ ಈ ತರ ಒಂದು ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಕೊಟ್ಟಿದ್ದಾರೆ ಅಷ್ಟೇ, ಅಲ್ಲಲ್ಲಿ ಒಂದು ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಕೊಟ್ಟಿದ್ದಾರೆ. ಸೊ ನಾನು ಈ ಬ್ಲೌಸ್ಗೆ ಸ್ಪೆಷಲಿ ಇದು ಮುಂದೆ ತುಂಬ ಚೆನ್ನಾಗಿದೆ. ಸೊ ಹಿಂದೆ ಐ ಥಿಂಕ್ ಹಿಂದೆ ಸಹ ಅಷ್ಟು ನಾನು ವರ್ಕ್ ಮಾಡಿಸಿಲ್ಲ. ಸೊ ಸ್ಮಾಲ್ ಸ್ಮಾಲ್ ಡೀಟೈಲಿಂಗ್ ಫ್ಲವರ್ಸ್ ಒಂದು ಇದು ಮಾಡಿದ್ದಾರೆ. ಸಾರಿ ಬಂದು ಪ್ಯಾರಟ್ ಗ್ರೀನ್ ಅಲ್ಲಿರೋದ್ರಿಂದ ಐ ಥಿಂಕ್ ಈ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅದಕ್ಕೆ. ಸೊ ಸ್ಲೀವ್ ಸಹ ಅಷ್ಟೇ ನೀವು ನೋಡ್ಬೋದು, ಇಟ್ಸ್ ಅನ್ ಎಲ್ಬೋ ಸ್ಲೀವ್. ಸೊ ನಾನು ಆಗ್ಲೇ ಹೇಳ್ತಿದ್ದೆ ನಿಮ್ಗೆ ಮುಂದೆ ತುಂಬಾ ಹೈಲೈಟೆಡ್ ಆಗಿದೆ ವರ್ಕ್ ಅಂತ. ಸೊ ನೀವು ಯಾವ್ದೇ ತರ ಆರ್ನಮೆಂಟ್ಸ್ ಹಾಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ. ಸೊ ಇದೊಂದು ಸ್ವಲ್ಪ ನೆಕ್ಲೆಸ್ ಟೈಪ್ ಇದೆ. ಸೊ ಡಿಸೈನ್ ನೀವೇ ನೋಡ್ಬೋದು, ಇದು ನೆಕ್ಲೆಸ್ ಟೈಪ್ ಇದೆ. ಐ ಥಿಂಕ್ ಇದು ಬಂದು ಈ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇಫ್ ಯು ವಾಂಟ್ ಎನಿ ಸಿಂಪಲ್ ವರ್ಕ್ ಆದಾಗ ಸೊ ಈ ತರ ಒಂದು ಮುಂದೆ ನೆಕ್ಲೆಸ್ ಟೈಪ್ ಮಾಡಿಸ್ಕೊಂಡು ಒನ್ ಸೈಡ್ ಪಿನ್ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲೂ ಸಹ ಅಷ್ಟೇ, ಮುಂದೆ ಒಂದು ಸ್ಮಾಲ್ ಸ್ಮಾಲ್ ಗೋಲ್ಡ್ ಅಲ್ಲಿ ಡೀಟೈಲಿಂಗ್ಸ್ ಮಾಡಿದ್ದಾರೆ. ಸೊ ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಇಟ್ಸ್ ಮೈ ಮೂರ್ತಮ್ ಬ್ಲೌಸ್, ನನ್ನ ಮದುವೆದ ಬ್ಲೌಸ್ ಇದು. ಸೊ ಸ್ಯಾರಿ ಬಂದು ನಿಮಗೆಲ್ಲ ಗೊತ್ತು ಮೂರ್ತಮ್ಗೆ ಐ ಥಿಂಕ್ ವೈಟ್ ಕಾಂಬಿನೇಷನ್ ಇರುತ್ತೆ. ಸೊ ಅದಕ್ಕೆ ನಾನು ಮೆರೂನ್ ಐ ಥಿಂಕ್ ತುಂಬಾ ಕಾಮನ್ ಆಗೋಗುತ್ತೆ ಅಂತ ಸೊ ನಾ ಈ ಥರ ಪಿಂಕ್ ಕಾಂಬಿನೇಷನ್ ಸೆಲೆಕ್ಟ್ ಮಾಡಿದ್ವಿ. ಸೊ ನೀವು ವರ್ಕ್ ನೋಡೋ ಆಗಿದ್ರೆ ಐ ಥಿಂಕ್ ಬ್ರೈಡ್ಸ್ ಯಾರ್ಯಾರಿಗೆ ಬೇಕು ಸೊ ಈ ಥರ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲಿ ನೀವೇ ನೋಡ್ಬೋದು ಕುಂದನ್ ಸ್ಟೋನಲ್ಲಿ ಮಾಡಿದ್ದಾರೆ. ಯಾಕಂದರೆ ನನ್ನ ಸ್ಯಾರಿ ಬಂದು ವೈಟ್ ಆ್ಯಂಡ್ ಪಿಂಕ್ ಇರೋದ್ರಿಂದ ಸೊ ಪಿಂಕ್ ಬ್ಲೌಸ್ ಆಗಿರೋದ್ರಿಂದ ಹಿಂದೆ ವರ್ಕ್ ಸಹ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನೀವೇ ನೋಡ್ಬೋದು ರೌಂಡ್ ಆಗಿ ಅದರೊಳಗಡೆ ಪಿಂಕ್ ಕುಂದನ್ ಸ್ಟೋನ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವೇ ಫುಲ್ ಇಲ್ಲಿ ನೋಡಿದಾಗ ನನಗೊಂಥರ ನೆಕ್ಲೆಸ್ ಟೈಪ್ ಕಾಣುತ್ತೆ ಇದು ಫುಲ್ ನೋಡಿದಾಗ ಹಿಂದೆ. ಸೊ ಇದೊಂದು ಲಾಂಗ್ ಚೈನ್ ವೇರ್ ಮಾಡ್ದಂಗಿರುತ್ತೆ. ಹಿಂದೆ ನೀವು ನೋಡೋವಾಗಾದರೆ ತುಂಬಾ ಕಷ್ಟ ಇದೆ ಈ ವರ್ಕ್ ಮಾಡೋದು ಸಹ. ಡೀಟೈಲಿಂಗ್ಸ್ ನೋಡ್ಬೋದು ನೀವೇ, ಸ್ಮಾಲ್ ಸ್ಮಾಲ್ ಗೋಲ್ಡಲ್ಲಿ ಎಲ್ಲ ಇಲ್ಲಿ ಫಿಲ್ ಮಾಡಿದ್ದಾರೆ. ಸೊ ಇಲ್ಲಿ ಫಿಲ್ ಮಾಡಿ ಇಲ್ಲಿ ವೈಟ್ ವೈಟ್ ಒಂದು ಇದೇನಿದೆ ಬಟನ್ಸ್ ಟೈಪ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದು ಬ್ರೈಡ್ಸಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ಬ್ಲೌಸ್ ತುಂಬ ಗ್ರ್ಯಾಂಡಾಗಿರ್ಬೇಕಲ್ವಾ ಬ್ರೈಡಲ್ ಬ್ಲೌಸಸ್ ಅಂದರೆ. ಸೊ ಐ ಥಿಂಕ್ ದಿಸ್ ಲುಕ್ಸ್ ವೆರಿ ಪರ್ಫೆಕ್ಟ್. ಆ್ಯಂಡ್ ಹಿಂದೆ ಸಹ ನೋಡ್ಬೋದು ಈ ರೌಂಡ್ ಇಲ್ಲೇನು ಕೊಟ್ಟಿದ್ದಾರೆ ಸೊ ಅದೇ ಥರನೇ ಇಲ್ಲಿ ರೌಂಡ್ ಕೊಟ್ಟು ಸೊ ಅದರೊಳಗಡೆ ಸಹ ಕ್ಲೀನಾಗಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಸ್ಲೀವ್ ಬಂದು ಇದು ಎಲ್ಬೋ ಸ್ಲೀವ್. ಸೊ ಸ್ಲೀವ್ ಸಹ ನಾನು ನಿಮಗೆ ತೋರಿಸ್ಬೇಕು. ಸೊ ಇಲ್ಲಿ ನೋಡೋ ಹಾಗಾದ್ರೆ ಎಲ್ಬೋ ಹತ್ರ ಸಹ ಅಷ್ಟೇ ಇಲ್ಲೊಂದು ಆರ್ಚ್ ಟೈಪ್ ಬರುತ್ತೆ. ಸೊ ಆರ್ಚ್ ಟೈಪ್ ಬಂದು ಅದರೊಳಗಡೆ ನೋಡ್ಬೋದು ನೀವು. ಸೊ ಪಿಂಕ್ ಸ್ಟೋನ್ಸ್ ಕೊಟ್ಟಿದ್ದಾರೆ, ಅದರೊಳಗಡೆ ಗೋಲ್ಡ್ ಗೋಲ್ಡ್ ಬಟನ್ಸ್ ಟೈಪ್ ವರ್ಕ್ ಮಾಡಿದ್ದಾರೆ. ಸೊ ಇಲ್ಲಿ ಮಧ್ಯದಲ್ಲಿ ನೋಡೋ ಹಾಗಾದ್ರೆ ಇಟ್ಸ್ ಅನ್ ಕುಂದನ್ ಸ್ಟೋನ್. ಸೊ ಅದನ್ನ ಸಹ ಅಷ್ಟೇ ತುಂಬ ಚೆನ್ನಾಗಿ ಡೀಟೈಲಿಂಗ್ಸ್ ಒಂದು ಸಣ್ಣ ಸಣ್ಣ ಡೀಟೈಲಿಂಗ್ಸ್ ಸಹ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತೆ ಇಲ್ಲೂ ಸಹ ನೋಡೋ ಹಾಗಾದ್ರೆ ನೀವು ಗೋಲ್ಡ್ ಅಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಥಿಂಕ್ ಇಟ್ಸ್ ಒನ್ ಆಫ್ ಮೈ ಫೇವ್ರೆಟ್ ಬ್ಲೌಸ್ ಅಂತಾನೆ ಹೇಳ್ಬೋದು ನನ್ನ ಮ್ಯಾರೇಜ್ ಫಂಕ್ಷನ್ ಬ್ಲೌಸಸ್ ಅಲ್ಲಿ. ಸೊ ಡೀಟೈಲಿಂಗ್ಸ್ ಅಲ್ಲಿ ಅಷ್ಟೇ ತುಂಬಾ ಗೋಲ್ಡ್ ಅಲ್ಲಿ ಒಂದ್ ಸ್ವಲ್ಪ ವರ್ಕ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ಪಿಂಕ್ ಪಿಂಕ್ ಸ್ಟೋನ್ಸ್ ಏನಿದೆ ಅದನ್ನ ಕ್ಲೀನ್ ಆಗಿ ಇಲ್ಲಿ ಅರೇಂಜ್ ಮಾಡಿದ್ದಾರೆ.
ಅದಿಂಗ್ ಬ್ರೈಡ್ಸ್ ಗೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ಸುತ್ತೆ ಯಾಕಂದ್ರೆ ಬ್ರೈಡ್ಸ್ ಗಂತ ಸ್ಪೆಷಲಿ ಯಾಕೆ ಹೇಳ್ತಿದೀನಿ ಅಂದ್ರೆ ಐ ಥಿಂಕ್ ಅವರಿಗೆ ಅವರ ಬಿಗ್ ಡೇ ಗೆ ಈ ತರ ತುಂಬಾ ಗ್ರ್ಯಾಂಡ್ ಆಗಿ ಬ್ಲೌಸ್ ಇದ್ದಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಇಲ್ಲಿ ನೀವೇ ನೋಡಬಹುದು ಇಟ್ ಲುಕ್ಸ್ ವೆರಿ ಸಿಂಪಲ್ ಸಾರಿ ಇಟ್ ಲುಕ್ಸ್ ವೆರಿ ಎಲಿಗೆಂಟ್ ಇನ್ ದಿಸ್ ಸಹ ಅಷ್ಟೇ ಮುಂದೆ ಬಂದು ಪಿಂಕ್ ಮತ್ತೆ ಗೋಲ್ಡ್ ಅಲ್ಲಿ ಸೋ ಈ ತರ ಲೈನ್ಸ್ ಆಗಿ ವರ್ಕ್ ಮಾಡಿದ್ದಾರೆ ಸೊ ಇಲ್ಲಿ ವರ್ಕ್ ನೀವೇ ನೋಡಬಹುದು ಇದೊಂದು ಫ್ಲವರ್ ವರ್ಕ್ ಮಾಡಿದ್ದಾರೆ ಇಲ್ಲಿ ಸೊ ಇಲ್ಲಿ ನಾನು ಆಗ್ಲೇನೆ ಹೇಳಿದೆ ನಿಮಗೆ ಸೊ ಇಲ್ಲಿ ಒಂದು ಸ್ವಲ್ಪ ಆರ್ಚ್ ವರ್ಕ್ ಮಾಡಿ ಸೊ ಇಲ್ಲಿ ಬಂದು ಒಂದು ಫ್ಲವರ್ ಕೊಟ್ಟಿದ್ದಾರೆ ಇಲ್ಲಿಂದ ಹೇಗ್ ವರ್ಕ್ ಇದೆಯೋ ಸೊ ಹಾಗೆ ವರ್ಕ್ ಬಂದಿದೆ ಅಷ್ಟೇ ಈ ರೌಂಡ್ಸ್ ಎಲ್ಲ ನೀವು ಹಿಂದೆನೆ ನೋಡಿದ್ರಲ್ವಾ ಸೊ ಅದೇ ತರ ವರ್ಕ್ ಮಾಡಿದ್ದಾರೆ ಇಲ್ಲಿ ಮಾತ್ರನೇ ಒಂದು ಫ್ಲವರ್ ಮಾಡಿದ್ದಾರೆ ಸೊ ನೋಡಿದ್ರಪ್ಪ ಫ್ರೆಂಡ್ಸ್ ಇವತ್ತಿನ ಈ ವರ್ಕ್ ಬ್ಲೌಸ್ ಕಲೆಕ್ಷನ್ಸ್ ನಿಮ್ಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ ಸೊ ನಿಮ್ಗೆ ಯಾವ್ದಾದ್ರೂ ವರ್ಕ್ ಬ್ಲೌಸ್ ಇಷ್ಟ ಆಗಿದ್ರೆ ನನ್ನ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ಗೋಸ್ಕರ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಥ್ಯಾಂಕ್ ಯು ಸೋ ಮಚ್